ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಫ್ರೆಂಡ್. ನಾವು ನಿಮ್ಮ ದುಷ್ಯಂತ್. ಇವತ್ತು ನಾವು ಚಿಕನ್ ರೋಸ್ಟ್ ಮಾಡ್ತೇವೆ ಫ್ರೆಂಡ್ಸ್. 20 ನಿಮಿಷದಲ್ಲಿ ಸುಲಭವಾದ ಚಿಕನ್ ರೋಸ್ಟ್ ಫ್ರೆಂಡ್ಸ್. 1 ಕೆಜಿ ಚಿಕನ್ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಇದಕ್ಕೆ ಸಾಮಗ್ರಿ ನೋಡ್ಕೊಳೋಣ. 2 ಈರುಳ್ಳಿ, ತಿರ್ಗಾ ಲವಂಗ 1 10 ಫ್ರೆಂಡ್ಸ್, ತಿರ್ಗಾ ಚಕ್ಕೆ 1 ಇಂಚು 2, ತಿರ್ಗಾ ಒಣಗಿರೋ ಮೆಣಸಿನ್ಕಾಯಿ 10 ಫ್ರೆಂಡ್ಸ್, ತಿರ್ಗಾ ಬೆಳ್ಳುಳ್ಳಿ 40 ಹೊಸಲೆ ಎತ್ಕೊಂಡಿದ್ದೀನಿ, ತಿರ್ಗಿ 2 ಲವಂಗ 2 ಸ್ಪೂನ್ ಮೆಣಸು ಫ್ರೆಂಡ್ಸ್, ತಿರ್ಗಾ 1 ಸ್ಪೂನ್ ಗಸಗಸೆ ಎತ್ಕೊಳ್ಳಿ ಫ್ರೆಂಡ್ಸ್. ಮರ್ತೋಗ್ಬಿಟ್ಟೆ, ವಿಡಿಯೋ ಕ್ಲಿಪ್ ತೋರಿಸಿಲ್ಲ ಫ್ರೆಂಡ್ಸ್. ಈಗ ನಾನು 1 ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಬರೀ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದು ನಂತರ ನಾವು ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಇವಾಗ ನಾನು ತಿಳಿಸಿದಾಯ್ತು, ಬೆಳ್ಳುಳ್ಳಿ ಹಾಕ್ಕೊತೀನಿ ಇವಾಗ ನಾನು. ನೋಡಿ, ಇವಾಗ ಆ್ಯಡ್ ಮಾಡ್ತೇನೆ ನಾನು. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿನ ಆ್ಯಡ್ ಮಾಡಿದೆ ಫ್ರೆಂಡ್ಸ್. ಸ್ಪೈಸಸ್ಸು, ಗಸಗಸೆ, ಅದನ್ನು ಏನು ಆ್ಯಡ್ ಮಾಡ್ಬಾರ್ದು ಫ್ರೆಂಡ್ಸ್. ನೀವು ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಫ್ರೈ ಮಾಡಿದ ನಂತರ ಒಣಗಿರೋ ಮೆಣಸಿನ್ಕಾಯಿ ಇದೆಯಲ್ಲ, ಒಣಗಿರೋ ಮೆಣಸಿನ್ಕಾಯೆಲ್ಲ ಹಾಕ್ಕೊಂಬಿಡ್ರಿ ಫ್ರೆಂಡ್ಸ್. ಇದು ನಂತರ ನೀವು ಸ್ಪೈಸಸ್ ಹಾಕೊಬೇಕು ಫ್ರೆಂಡ್ಸ್, ಎಲ್ಲ ಗೋಲ್ಡನಿಶ್ ಬ್ರೌನಿಶ್ಗೆಲ್ಲ ಬರೋರ್ಗು. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ 1 ಸ್ಪೂನ್ ಗಸಗಸೆ ಹಾಕೊಂಡಿದ್ದೀವಿ ಫ್ರೆಂಡ್ಸ್. ಅದು ಮರ್ತೋಗ್ಬಿಟ್ಟು ಎಲ್ಲದು. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಇವಾಗ ಇದನ್ನ ಒಂದು ಸೈಡಲ್ಲಿ ಇಕ್ಬಿಟ್ಟು ಫ್ರೆಂಡ್ಸ್, ಇವಾಗ ನಾನು ತೆಂಗಿನಕಾಯಿ ಒಂದು ಹಿಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಇದು ರುಬ್ಬೋದಕ್ಕೆ ಫ್ರೆಂಡ್ಸ್. ಆಮೇಲೆ ಧನಿಯಾ 1 3 ಸ್ಪೂನ್ ಫ್ರೆಂಡ್ಸ್. ನೋಡಿ, 3 ಸ್ಪೂನ್ ಧನಿಯಾ, 1 ಚಿಟಿಕೆ ಅಷ್ಟು ಅರ್ಶಿನದ ಪುಡಿ, ತಿರ್ಗಾ ಕೊತ್ತಂಬರಿ ಸೊಪ್ಪು 1 ಹಿರಿ ಅಷ್ಟು ಫ್ರೆಂಡ್ಸ್. ನೋಡಿ, ತೆಂಗಿನಕಾಯಿ ಫಸ್ಟ್ ರುಬ್ಕೊಳ್ಳಿ ಫ್ರೆಂಡ್ಸ್. ಆಮೇಲೆ ಇದನ್ನೆಲ್ಲ ಹಾಕಿ ಫ್ರೆಂಡ್ಸ್. ಫ್ರೆಂಡ್ಸ್, ಒಂದು ಕೈ ಬೆಲ್ಲಷ್ಟು ಶುಂಠಿ ಹಾಕೊಳ್ಳಿ ಫ್ರೆಂಡ್ಸ್. ಅದು ಕ್ಲಿಪ್ಪಲ್ಲಿ ಬಂದಿಲ್ಲ, ಸಾರಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಹಾಕ್ಕೊಂಡೆ ಶುಂಠಿನಲ್ಲ, ಒಳಗಡೆ ಇದೆ, ಅದನ್ನೇನು ಫ್ರೈ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಇವಾಗ ನಾನು ಅದನ್ನ ರುಬ್ಬಿಟ್ಟಿಕ್ಕಿ ಫ್ರೆಂಡ್ಸ್. ಇವಾಗ ನಾನು ಚಿಕನ್ ನೋಡ್ಕೊಳ್ಳೋಣ. ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಫ್ರೆಂಡ್ಸ್. ಇವಾಗ ಕಸ್ತೂರಿ ಮೆತ್ತಿ ಹಾಕಿ 2 ನಿಮಿಷ ಚೆನ್ನಾಗಿ ಹುರಿರಿ ಫ್ರೆಂಡ್ಸ್. ಚೆನ್ನಾಗಿ ಆರಿಸಿ ಕೈನ, ಚೆನ್ನಾಗಿ ಆರಿಸಿದ ನಂತರ ಆಮೇಲೆ ನೀವು ಚಿಕನ್ ಹಾಕೊಬೇಕು ಫ್ರೆಂಡ್ಸ್. ನೋಡಿ, ಇವಾಗ ತಿರ್ಸಿ ನನ್ನ ಫ್ರೆಂಡ್ಸ್. ನೋಡಿ, ಇವಾಗ ನಾವು ಚಿಕನ್ ಹಾಕೊತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಹಾಕ್ಕೊಂಡೆ ಎಲ್ಲ ಪೀಸ್ನ. ಚಿಕನ್ನ ಚೆನ್ನಾಗಿ ತೊಳ್ಕೊಳ್ಳಿ ಫ್ರೆಂಡ್ಸ್, ನಿಮ್ಗೆ ಹೇಗೆ ಬೇಕು. ನೋಡಿ ಫ್ರೆಂಡ್ಸ್, ನಾನು ಇವಾಗ ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿದ್ದೀನಿ ಫ್ರೆಂಡ್ಸ್, ಅಷ್ಟೇ ಫ್ರೆಂಡ್ಸ್. ಅಷ್ಟು ಇದು ವೆರಿ ಸಿಂಪಲ್ ಫ್ರೆಂಡ್ಸ್. ಇವಾಗ ನಿಮಗೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳಿ ಫ್ರೆಂಡ್ಸ್, ನಿಮ್ಮ ರುಚಿ ತಕ್ಕಷ್ಟು. ನೋಡಿ ಫ್ರೆಂಡ್ಸ್, ಚಿಕನ್ ರೋಸ್ಟ್ ಸುಲಭವಾಗಿ ಮನೇಲಿ ಹೇಗೆ ಮಾಡೋದು ಕಲ್ತ್ಕೊಟ್ಟಿದ್ದೀನಿ ಮ್ಯಾನ್. ತಿಂದರೆ ಸ್ವರ್ಗ ಹೋಗ್ಬಿಡ್ತಿದ್ರೆ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.